ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿರಿ. ನೀರು ಹೆಂಗ್ ಕುಡಿಬೇಕಂದ್ರೆ ಕುತ್ತು ನೀರು ಚಾ ಕುಡ್ದಂಗ್ ಕುಡಿಬೇಕು. ರಾತ್ರಿ ಊಟ ಮನ್ಕೊಳ್ಳಕ್ಕಿಂತ ಎರಡು ತಾಸು ಮೊದಲು ಆರಕ್ ಮಾಡಿರ ನಂಬರ್ ಒಂದ ಏಳು ಎರಡು ಎಂಟು ಲಾಸ್ಟ್ ಎಮರ್ಜೆನ್ಸಿ ಓಕೆ. ರಾತ್ರಿ ಊಟ ಕಡಿಮೆ ಮಾಡ್ರಿ. ಊಟದಾಗ ನಾಲ್ಕು ನಿಯಮಗಳು, ಬಾಯಿ ಒಳಗೆ ನೀರಾಗಿ ಒಳಗೆ ಹೋಗ್ಬೇಕು ಒಂದು, ಖುಷಿಯಿಂದ ಉಣ್ಬೇಕು ಎರಡು, ಪರಮಾತ್ಮ ಅರ್ಪಣೆ ಮಾಡಿ ಊಟ ಮಾಡ್ಬೇಕು ಮೂರು, ಏಕ್ದಂ ಭಗವಂತಗ ಪವಿತ್ರ ಹೆಂಗ ನಾವು ಬಾಣ ಹಿಡಿತೀವಲ್ಲ ಅಷ್ಟು ಶುದ್ಧ ಊಟ ಮಾಡ್ಬೇಕು. ಅನ್ನದಂತೆ ಮನಸ್ಸು, ಮನಸ್ಸಿನಂತೆ ಜೀವನ. ಸಕ್ರಿ ಬಂದ್ ಮಾಡ್ರಿ, ಮನ್ಯಾಗ ಸಕ್ರಿ ತರಬೇಡ್ರಿ. ಸಕ್ರಿ ಜಾಗದಾಗ ಕರಿ ಬೆಲ್ಲ ತುಂಬರ್ರಿ. ಕರಿ ಬೆಲ್ಲ ಯಾಕಂದ್ರ ಕೆಮಿಕಲ್ ಇರುದಿಲ್ಲ, ಬಿಳಿ ಬೆಲ್ಲ ಭಯಂಕರ ಕೆಮಿಕಲ್ ಹಾಕಿರ್ತಾರ, ವಿಷ ಇರ್ತದ್ರಾಗ. ರೊಕ್ಕ ಕಳಿಸಲು ಅವರು ಅವ್ರು ಚಂದ ಕಾಣಲಿ ಅಂತ ಕೊಡ್ತಾರ ನಿಮ್ಗ. ನಮಗ್ ಉಪ್ಪು ಬಂದ್ ಮಾಡ್ರಿ, ಉಪ್ಪನ ಬದಲಿ ಸೇಂದ್ರ ಲವಣ ಅಂತ ಬರ್ತದ. ಅದನ್ನ ಅದು ಅರವತ್ ರೂಪಾಯಿ ಕಿಲೋ ಇದ್ರೆ ಐವತ್ ರೂಪಾಯಿ ಕಿಲೋ ಇರ್ಬೋದು, ಬಹಳ ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಓಕೆ, ಮೈದಾ ಜಾಗದಾಗ ಗೋಧಿ ಹಿಟ್ಟು ಯೂಸ್ ಮಾಡ್ರಿ, ಜ್ವಾಳದ ಹಿಟ್ಟು ಮಾಡಿ ಸಜ್ಜಿ ಯೂಸ್ ಮಾಡ್ರಿ, ಬಟ್ ಮೈದಾ ಯೂಸ್ ಮಾಡ್ಬೇಡ್ರಿ. ಒಂದ್ ಎರಡನೇ ಒಂದ್ ಸಲ ಒಂದು ಪೀಸ್ ಓಕೆ, ನೋ ಪ್ರಾಬ್ಲಮ್. ಊಟ ಮಾಡೋ ಪದ್ಧತಿ ಆಯ್ತು. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನೀರ್ ಕುಡಿರಿ, ನಾಷ್ಟಾ ಅವಾಯ್ಡ್ ಮಾಡ್ರೆ ಬಹಳ ಚಲೋ. ಹಣ್ಣು ತಿನ್ರಿ, ಹಣ್ಣು ಯಾವಾಗಲೂ ಊಟದಕ್ಕಿಂತ ಮೊದಲು ತಿನ್ಬೇಕು. ಊಟ ಮಾಡಿ ಬಾಳೆಕಾಯಿ ತಿಂದಿದ್ವಲ್ಲ ಅದು ರಾಂಗ್ ಅದ. ನಾವು ಹಳ್ಳ್ಯಾಗ ಊಟ ಮಾಡಿ ಹಣ್ಣು ತಿನ್ನೋದು ರಾಂಗ್ ಅದ. ಮೊದಲು ಹಣ್ಣು ತಿನ್ರಿ, ನಂತರ ಊಟ ಮಾಡ್ರಿ. ಓಕೆ, ಎಷ್ಟು ಸಾಧ್ಯ ಆದ ವಾರಕ್ಕೊಂದು ಉಪವಾಸ ಮಾಡ್ರಿ, ನಿಮ್ಮ ಆರೋಗ್ಯ ಚಲೋ ಇರ್ತದೆ. ಇದು ಊಟದ ಬಗ್ಗೆ ಮುಗಿತು.